ಅಹೋ ಪ್ರಿಯ, ಎನ್ನನ್ನು ಕರೆಸಿದ ಕಾರಣವೇನು ಕಾಂತ? ನಿನ್ನ ಇಷ್ಟದಂತೆ ಆಗಲಿ ಪ್ರಿಯ. ಕರೆಯೋಳು ಮೆರೆಯುವ ಚತುರ್ಮುಖ ಪುತ್ರನಾದ ನಾರದರು ಹೇಳಿದಂತೆ ಈ ಕಮಲಪುರದ ವೈಭವವು ಚತುರ್ದಿಕ್ಕಿನಲ್ಲಿ ಎಷ್ಟು ಸೋಬಾರ ಕಾಣುವುದು ಯಾಕ ನೋಡಿದರೆ ಕೋಗಿಲ ಮನೆಗಳು ಮೈಯೂರಿ ನಾಟಗಳು ಜಲದಲ್ಲಿ ಹಾಡುವ ಹಂದಗಳು ಇವುಗಳ ಶಬ್ದ ವರ್ಣಿಸಲಿ ಇನ್ನು ಸ್ವಲ್ಪ ಮುಂದಕ್ಕೆ ಹೊಡೆ ತಮ್ಮಿಷ್ಟದಂತಾಗಲ್ಲ. ಈ ಪುರದ ಸುತ್ತಮುತ್ತಿಯಲ್ಲಿ ಮಾವಿನ ತೋರಣಗಳು ಬಾಲೆಯ ಕಂಬಗಳು ಛತ್ರ ಸಾಮರಗಳು ಕೊಡುಗೋಪುರದ ಕಲಸಗಳು ಗಂಧ ಶಬ್ದಗಳು ತುತ್ತೂರು ಮೇಳತಾಳ ಶಬ್ದಗಳು ಎಷ್ಟು ಸೋವಾರ ಕೇಂದ್ರ ನೋಡಿದ ಬರದು ಇಗೋ ಹಿತ್ತಕರು ನೋಡು ಮಲ್ಲಿಗೆ ಸಾಮಂತಿಗೆ ರೋಜಾ ಪರಮಲವಾಗಿ ಎಷ್ಟು ಸೋವಾರ ಬರುವುದು ನೋಡಿದ ಇನ್ನ ಸ್ವಲ್ಪ ಮುಂದಕ್ಕೆ ಸಮಿತಿಯಂತಾಗಲಿಲ್ಲ.
ಯುದ್ಧವನ್ನು ಮಾಡಿದರಲ್ಲೋ ದಾರದೆ. ಹೌದು ದೇವ. ಯಾದವರು ಪಾಂಡವರು ಎಷ್ಟು ವರ್ಷದಿಂದ ಬಿಟ್ಟಿರುವರೆಂದು ದಾರದೆ ಹೋಗದೆ ಈ ಕೋಯಿಲ್ ಕುಳಿತಿರುವನನ್ನು ನೋಡಿ ದಾರದೆ ಹೋಗದೆ ವಾ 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 ದಾರದೆ ಹೋಗದೆ ಯಾದವರ ಖಂಡಿತವ ಮಾಡಿಬಿಟ್ಟರೆ ವಾ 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 ದಾರದೆ ಈ ಕೋಯಿಲ್ ಕುಳಿತಿರುವನನ್ನು ನೋಡಿ ದಾರದೆ ಈ ಕೋಯಿ ಕಮಲನ ಮಾಡಿದ ಚರ್ರವು ನೆನೆಸಿಕೊಂಡರೆ ಎನ್ನ ಹೃದಯದ ಕೋಪ ಕ್ರೋಧ ಜಗಲನ್ನು ಬೋರಿಕೆರಿಯುವುದು ಹೋಗದೆ ಈ ಕೋಯಿಲ್ ಇವನ ಪಕ್ಕದಲ್ಲಿ ಕುಳಿತಿರುವನನ್ನು ನೋಡಿದ ಆಧಾರದೆ ನೋಡಿದರು ದೇವ. ಆಧಾರದೆ ಹೋಗದೆ ಹಿಂದಕ್ಕೆ ದೂರ ಮುಖದಲ್ಲಿ ಹೆಂಡತಿಯನ್ನು ಸೋತ ಅಧಮನ ಧರ್ಮದ ಮದಮನ ಹಾ ಹೌದೇನು ದೇವ. ಇವನೇ ನೋಡಿದರೆ ಇದಾರದೆ ಹೌದೇನು ದೇವ. ಆಧಾರದೆ ಹೋಗದೆ ಇವನ ಕೀರ್ತಿ ಈಗಿರಲಿ ಹಾ ಇವನ ಪಕ್ಕದಲ್ಲಿ ಕುಳಿತಿರುವನನ್ನು ನೋಡಿದ ಆಧಾರದೆ ನೋಡಿದರು ದೇವ. ಆಧಾರದೆ ಹೋಗದೆ ಹಿಂದಕ್ಕ ವಿರಾಟ ನಗರದಲ್ಲಿ ಅಡಿಗೆ ಮಾಡಿ ಜೀವಿಸಿದ ತಿನ್ನ ಬಾಕನಾದ ಹಾ ಇವನೇ ನೋಡು ಹೌದು ದೇವ. ಆಧಾರದೆ ಹೋಗದೆ ಹಿಂದಕ್ಕೆ ಒಂದು ಗಂಡ ಅನ್ನವನ್ನು ತಿಂದು ಒಂದು ಕೆರೆಯ ನೀರು ಕುಡಿದು ಟರ್ರನ ಬೇಗ ಕೋರಲೆಂದು ಮಲಗುವ ಬಂದ ಭೀಮನಂಬಲ್ಲ ಇವನೇ ನೋಡಿದರೆ ಹೋಗದೆ ಇವನ ಚರಿತ್ರೆ ಆಗಿರಲು ಹಾ ಈ ಕೋಯಿ ಇವನ ಪಕ್ಕದಲ್ಲಿ ಕುಳಿತಿರುವನನ್ನು ನೋಡಿ ಆಧಾರದೆ ನೋಡಿದರು ದೇವ. ಆಧಾರದೆ ಹೋಗದೆ ವಿರಾಟ ನಗರದಲ್ಲಿ ಹೆಂಗಸರ ಏಸವಂದರಿಸಿ ಹಾ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಹಾ ಕೈಗೆ ಬಲಿಯನ್ನಿಟ್ಟು ಹಾ ತೋಳಿಗೆ ಹತ್ತದ ಕುಪ್ಪಸವನ್ನು ತೊಟ್ಟು ಹಾ ತಗದೈ ಎಂದು ಮಾತವನ್ನು ಕಲಿಸಿದ ಹಾ ಅಜ್ಜ ಹೀನರಾವ ಹಚ್ಚಿನ ನಂಬದ ಇವನೇ ನಡೆಯಲು ಹೋಗದೆ ಇವನ ಕೀರ್ತಿ ಆಗಿರಲಿ ಹಾ ಈ ಇವನ ಪಕ್ಕದಲ್ಲಿ ಕುಳಿತಿರುವನನ್ನು ನೋಡಿ ಆಧಾರದೆ ನೋಡಿದರು ದೇವ. ಆಧಾರದೆ ಹೋಗದೆ ಹಿಂದಕ್ಕೆ ಗೋಕುಲ ನಗರದಲ್ಲಿ ಗೊಲ್ಲತಿಯರ ಮನೆ ಒಳಗಿದ್ದ ಹಾಲು ಮೊಸರು ತುಪ್ಪ ಕಷ್ಟದಿಂದ ಕಲ್ಲ ಕೃಷ್ಣ ಮಲಗಡಿ ಇವರೇ ನೋಡು ಹೌದು ದೇವ. ಆಧಾರದ ಹೋಗದೆ ಹಿಂದಕ್ಕೆ ನಮ್ಮ ಮುಂದಿನವರಿಗೆ ಸಿಗುವ ಅಮೃತವನ್ನು ಹಾ ಕಷ್ಟದಿಂದ ಕಲ್ಲ ಕೃಷ್ಣನ ಮಲಗನ ಇವರೇ ನೋಡಿ ಹೋಗದೆ ಈ ಕೋಳಿ ಇವನ ಪಕ್ಕದಲ್ಲಿ ಕುಳಿತಿರುವವರನ್ನು ನೋಡಿ ಆಧಾರದೆ ನೋಡಿದರು ದೇವ. ಆಧಾರದೆ ಹೋಗದೆ ಆಧಾರದೆ ಹೋಗದೆ ಹಿಂದ ಇವನ ಪಕ್ಕದಲ್ಲಿ ಕುಳಿತಿರುವವರನ್ನು ನೋಡಿ ಆಧಾರದೆ ನೋಡಿದರು ದೇವ. ಹಿಂದಕ್ಕ ದುಸುವಾದನನ್ನ ಇವಳ ಹುಟ್ಟಿದ ಸೀರೆಯನ್ನು ಬಿಚ್ಚಿ ಹಾ ತುಂಬಿದ ಸಭೆಯಲ್ಲಿ ಮರೆಯೋದು ಕಳೆದನು ಹಾ ಆಧಾರದೆ ಹೋಗದೆ ಇಂತಾದ ಬಿಟ್ಟು ಇವತ್ತಿನ ಈ ದಿಸ ಈ ಸಭೆಯಲ್ಲಿ ಬಂದು ಕುಂದಿರುವನು ಹಾ ದ್ರೌಪದಿ ಎಂಬ ಹನುಮನಿ ಇವಳೇ ನೋಡಿ ಕೆಲವಿದ್ದಾರತೆ ನೋಡಿದರು ದೇವ. ಯಾವ್ದಾರದು ಹೋಗದೆ ಇವಳ ಚರಿತ್ರೆ ಆಗಿರಲಿ ಹಾ ಮೊದಲು ನಮ್ಮ ಮಾವನಾದ ಕಮಲೇಶನನ್ನು ಮಾತನಾಡಿ ನೋಡುವೆ ಹಾ ಪ್ರಿಯನೈ ಮಾವನಾದ ಕಮಲೇಶ
ನಿನ್ನ ಪಲ್ಲಕ್ಕೆ ಹಿಡಿಲ್ಲ. ಅದು ಯಾತಕ್ಕಂದ್ರೆ ತ್ರಿಲೋಕ ಪಾವನಾದ ಶ್ರೀಕೃಷ್ಣನ ನಿನಗೆ ಬೀಗನಾದ ಮೇಲೆ ಎತ್ತೋಚಿತ ನಮ್ಮಂತ ರಾಜರ ದೇವಲೆಕ್ಕದಲ್ಲ ಕ್ಷಮೆ. ಎಲೈ ಮಾವ, ನೀನೇ ದನ್ನನು, ನೀನೇ ಪರಾಕ್ರಮಿಯೋ. ನೀನು ಮಾಡಿದ ಕೃತ್ಯವು ಕಂಡರೆ ಎನ್ನ ಮನಸ್ಸಿಗೆ ಸಂತೋಷವಾಯಿತು. ಎಲೈ ಮಾವ, ಆದರೆ ಎನ್ನಗೆ ಪತ್ರ ಬರುವುದಕ್ಕಾಗಿ ಕಾಗದ ಚಕ್ರ ಲೆಕ್ಕಿಲ್ಲವೆಂದು ಕಕ್ಕನ ನಾನು ಬಂದಿರುವನು. ಎಲೈ ಮಾವ, ಎಲೈ ಮಾವ, ಈಗೋ ಮುದ್ದು ದೇವತೆಗೆ ಬಾಗೋಣ ಕೊಟ್ಟಿರಲಿಲ್ಲವೆಂದು ಎನ್ನ ಮೇಲೆ ಸಿಟ್ಟು ಆಗಿರುವನು. ಆದ ಕಾರಣ ನಿನ್ನ ಪ್ರಾಣವನ್ನು ಬಾಗೋಣ ಕೊಟ್ಟು ಸಂತೋಷಪಡಿಸುವೆ ಮಾವ. ತಿಳಿದ ನಿನ್ನ ದುರ್ಬಲ. ಹಾಡಿನ ಮಾತಿನ ಸಂದರ್ಭವೇ ನನಗೆ ಅರ್ಥವಾಯಿತು. ಎಲ್ಲೋಳು ದುರ್ವರ್ತನವನ್ನು ಬೆಳೆಸಿ ಹುಡುಗಾಟ ಮಾಡಲಿಕ್ಕೆ ಬಂದಿರುವೇನಲ್ಲ ಈ ಬುದ್ಧಿ ತುಲ್ಲನ ಸಹಜವಾಗಿ ಬಂದಿರುವಲ್ಲ ಈ ಬಣ್ಣ ಕಮಲ. ಮೂರ್ಖನ ಅರ್ಥ ತಿನ್ನಲು ಸ್ವಲ್ಪ ತಾಳಲ್ಲ ಈ ಭ್ರಷ್ಟ. ಸುಂದರ ಕಂದರ್ಪನೆಗೆ ಸಲ್ಲುವ ಬಾಲಿಯನ್ನು ಎತ್ತೋಚಿತ ನಿನ್ನಂತ ಕಟ ಮೂರ್ಖನಿಗೆ ಕೊಡುವುದುಂಟೆ. ಎಲ್ಲ ಈ ಮನ್ನ ಮತ್ತೆ ಕನ್ನಡ ಧ್ವಜನ ಭಯವಿಲ್ಲದೆ ಎಲ್ಲನ್ನು ಸಭೆಯಲ್ಲಿ ನಿಂದ ಬಾಯಿಗೆ ಬಂದಂತ ಮಗಳಿದರ ನಿನ್ನ ಬಾಯಿಗೆ ಬಡಿದು ಊರು ಹೊರಗೆ ತಪ್ಪಿಸವನ ಭಯ ಆಗದ. ಸ್ವಲ್ಪ ತಾಳಲ್ಲ ಈ ಭ್ರಷ್ಟ. ಎಲ್ಲವಂತೆ ನೀನು ಹಕ್ಕಿ ಗಾಳಿ ಹಾಕಿ ಬಂದ ದಾರಿಗೆ ಸುಂಕವಿಲ್ಲದ ತೆರಳು ಮೂರ್ಖ ಮಾಡಿದಿರಿ ಎಲ್ಲ ಸರ್ಕಾರ. ಬಂದ ದಾರಿಗೆ ಸುಂಕವನ್ನು ನೀನು ತೆಗೆದುಕೊಂಡು ಹೋಗುವವು ಅಥವಾ ಈ ಪಾಂಡವರು ತೆಗೆದುಕೊಂಡು ಹೋಗುವರು? ಸ್ವಲ್ಪ ತಾಳಲ್ಲ ಅಲ್ಲವಾ? ಸ್ವಲ್ಪ ತಾಳಲೇ ಭಂಡನಾದ ಕರುಣಿಗನ ಬಲಿ ಬಲಿದ್ರೇಯಲೈ ಮಂದಮತಿಯಾದ ಕಮಲ. ಬಲಿ ಬಲಿದ್ರೇಯಲೈ ಮತಾಂಗಲಾದ ಕಮಲ. ಸ್ವಲ್ಪ ತಡೆಯಲೇ ಭಂಡನಾದ ಕರುಣಿಗನ. ನಿನಗೆ ಬೀಗತನವನ್ನು ಮಾಡಲು ಯಾರು ದುಡಿಯಲಿಲ್ಲವೇನೋ ಪಾಪಿಯ? ಅಪರಿಚಿತ ತನಗಳ ಕಾಯುವ ಗೊಲ್ಲರ ಸುದ್ದಿಯನ್ನ ಮುಂದೆ ತಿದ್ದುತ್ತಿದ್ದೇನೆ. ನನ್ನ ಎದುರಿಕೆ ಮೂರ್ಖ ನರಿಯ ಕೂಗಕ್ಕೆ ಹೋದ ರಾಜ್ಯನಾದ ಸಿಂಹವು ಬೆದರುವುದೇ. ಬಲಿದ್ರೆ ಎಲೈ ರಣಗೇಡಿಯಾದ ಕಮಲ. ಭಂಡನಾದ ಕರುಣಿಗನ ಏನು ಮಾತನ್ನ ಹೊಡೆದಿಲ್ಲ ಭ್ರಷ್ಟ. ನಿನ್ನ ಕೈಲಾಗದೆ ಆ ಕಳ್ಳ ಕೃಷ್ಣನ ಬಲದಿಂದ ನನ್ನನ್ನು ಪೂರ್ವವನ್ನು ಬಿಟ್ಟು ತಪ್ಪಿಸುವನೆಂದು ಬಲವನ್ನು ತೋರಿಸಿದೆಯಲ್ಲ ಈ ಬಣ್ಣ. ಸಹಜವಾಗಿ ತಪ್ಪಿಸವಲ್ಲ ಈ ಬಣ್ಣ. ನೀನೇನು ಸಮರ್ಥನು, ಎಂತ ಧೀರನು, ಏನು ಸೂರನು. ಈ ಬಣ್ಣ ನಿನ್ನ ಬೆನ್ನ ಹಾಕಿಕೊಂಡ ಬಂದ ಕಳ್ಳ ಕೃಷ್ಣನ ಸರ್ರಣ ಚೀನ ಅವನ ಅಂಬರಕ್ಕ ತೂರ ಅವನ ಜೀವವನ್ನು ದಂಡನಿಗೆ ಸಂಭ್ರಮದಿಂದ ಕಲಿಸುವೆ. ಭೀಂಬಾಸರಿಯಾದ ನಿನ್ನ ಮಗನಿಗೆ ನಾನೇ ಪಟ್ಟದ ಗಂಡನೆಂದು ಇದ ಕಟ್ಟ ಬರುವರನ್ನು ತೋರಿಸೋ ಪಾಮರ ಸೇರಿಸೋಣ ಅವರನ್ನೇ ಒಬ್ಬರು. ಎಲ್ಲ ಈ ಭಂಡನಾದ ಕರುಣಿಗನ ನಾನಂದ ಪರಿಹಾರ ಸಂಸ್ಕಾರವಾಗಿದ್ದೇವೆ.
ಎನ್ನ ಮಂದರಾದ ದೇವಿಯನ್ನು ಕೊಡಿ ಎಂಬ ಕೇಳುವನು ನಿನ್ನ ಯಾರಿಗೇನು ತನದಲ್ಲಿ ಕಿತ್ತು ಬಿಸಾಡಿ ಬಿಡುವನವ ಈ ಹಣವ ಸ್ವಲ್ಪ ಕಾಲ ಈ ಭ್ರಷ್ಟ ಯಾರು ಕಿತ್ತು ಹೋಗುತ್ತಾರೋ ನೋಡುವವನಲ್ಲೇ ಭ್ರಷ್ಟ ಎಲೈ ಬಣ್ಣ ಬಲಿಯ ಹೆಸರಿನಿಂದ ಮಾತನಾಡು ಎಲೈ ಮೂರ್ಖ ಲೈ ಭ್ರಷ್ಟ ಪಡೆಯುವ ಪಾಲಕರಿಗೆ ಕೊಟ್ಟ ದುರುಡತನ ವಚನವನ್ನು ನಿನಗೆ ಎದುರಿಂದ ಹೋದನವೈ ಹದನ ಸ್ವಲ್ಪ ಕಾಲ ಈ ಭ್ರಷ್ಟ ಸುಮ್ಮನೆ ಹೋರಾಟದಿಂದ ಬಲವಿಲ್ಲ ನಿಮ್ಮ ಪಟ್ಟಣಕ್ಕೆ ತರಗಲೇ ಹದಮ ಬಲಿ ಬಲಿರೇ ಎಲೈ ಭ್ರಷ್ಟ ಇನ್ನರದ ಸುದ್ದಿಯನ್ನು ಎತ್ತಿದರೆ ಈ ಗೋಂಡ ಎತ್ತಿದ್ರೆ ನೀನೇನು ಮಾಡುವನಲ್ಲ ಈ ಕಳ್ಳನಾದ ಕಮಲ ಈ ಗೋಲ್ನಾಡಿಯನ್ನ ಕೈಯಲ್ಲಿರುವ ಖಡ್ಗದಿಂದ ನಿನ್ನ ಕುತ್ತಿಗೆಯನ್ನು ಹಾರಿಸಿ ಬಿಡುವನವೇ ಬಣ್ಣ ಯಾರು ಕುತ್ತಿಗೆ ಆರಿಸುವರ ಸ್ವಲ್ಪ ಕಾಲ ಈ ಭ್ರಷ್ಟ ಜಾಗರದಲ್ಲಿ ಹಿತ್ತಕ್ಕೆ ಸನ್ನದ್ಧನಾಗಲೇ ಬಣ್ಣ ಆರಿಸುವನು ನೋಡಿ ನಿನ್ನ ಬಲಿರೇಯಲ್ಲ ಈ ಮೂರನಾದ ಕಮಲ ನಿನ್ನ ಪರಾಕ್ರಮ ಎತ್ತಲರಿಗಿತು ಮುದು ಹತ್ತಿರಂತೆ ಯಾತಕ್ಕ ಬಿದ್ದಿರುವಳ ಈ ಬುದ್ಧಿಸುಗನೆ ಎದ್ದು ಹಿತ್ತವನ್ನು ಮಾಡಲು ಈ ಬುದ್ಧಿಸುಗನೆ ಬಲಿರೇಯಲ ಈ ಜಗತ್ತ ಕೊಪ್ಪಳ ಮತನಾದ ಕಮಲ ನಮ್ಮ ಕೆಡವಿದನು ಮತ್ತೆ ಬೆಂಬಲವಾಗಿ ಇದ್ದ ಬಂಡನ ಜಾಗ್ರತೆಯಿಂದ ಇದ್ದಕ್ಕೆ ಬರೆಯಲು ಸಾರಥಿ ಎಂಬುವ ಜಾನ ಅವರು ಎದುಗಳಿಗೆ ಎಣ್ಣ ಕಾಣ ಕಮಿಷನ್ ಕಾಗರದೇವ ಬುದ್ಧಿಹೀನರಾದ ರಕ್ಕಸನವು ಈ ಪೂರ್ಣಪಾಂಡ ಅದವ ಈ ಭ್ರಷ್ಟ ಈ ಯುದ್ಧದಲ್ಲಿ ಕಮಲೇಂದ್ರನನ್ನು ಕೆಟ್ಟ ಬದ್ಧ ಸರ್ವ ಅಂತಲ್ವಿಯ ಸಹಜವಾಗಿ ತಾಲೂವನಲ್ಲ ಈ ಬಂಡ ಭೀಮ ಅಲೇ ಅದವ ಈ ಕೂಲ ಬಿದ್ದು ಎನ್ನ ಹೆಸರು ಭೀಮಸೇನನೆಂದು ಹಾರಲಿಲ್ಲವೇ ನನ್ನ ಹೆಸರು ನಿನಗೆ ಗೊತ್ತಿಲ್ಲವೇ ಬಂಡ ಭೀಮ ಅಲೇ ಅದವ ಇಕೊಂಡು ಎನ್ನ ಇದ್ದುತ್ತಲ ಪರಾಕ್ರಮದಿಂದ ನಿನ್ನ ಮತ್ತುಚ್ಚಿನ ಚಿತ್ರ ಮಾಡಿ ಹತ್ತು ಕಾಲದಲ್ಲಿ ಅಪೂರ್ವ ಮಾಡಿಕೊಡುವನು ಬೆಣ್ಣು ಬೆಣ್ಣು ಚಿನ್ನ ಹಣ್ಣ ಸಹಜವಾಗಿ ಬಾಪು ಬಾಪುರೇ ವಾಯುಕುಮಾರ ತ್ರಿಜ ಗಂಭೀರ ಭೀಮಸೇನನೆಂದು ಹೆಸರಿದ್ದು ಸಾರ್ಥಕವೇನು ಹಸರ ಸರ್ವ ನಿನ್ನ ಹೆಸರು ಬಲಿರೇಯಲ್ಲ ಈ ಬಂಡ ಭೀಮ ಕಂಡಂತ ಪೊಗಳಿದರೆ ನಿನ್ನ ಗುಂಡಗಂಸೀನ ಇದೇ ಕರದ್ರುತ ಕಟಕದಿಂದ ಕಡಿದು ಕಾರ್ ಬಿಡಿದು ಭೂಮಂಡಲಕ್ಕೆ ಹೊಗೈದಿದ್ದರೆ ರಾಜರ ಗಂಡ ಇಟ್ಟಣ್ಣ ವೈರಿಗಳ ಮಿಂಡ ಕವಡ್ಲೀಗ ಮಹಾರಾಜರಮ್ಮ ಹೆಸರು ಯಾತಕ್ಕಲೆ ಈ ಮೂರ್ಖ ನೀನು ಅಂದ ಪರಾಕ್ರಮ ಆಗಿದ್ದರೆ ಹಿಂದಕ್ಕ ದುಸುವಾದರನ್ನ ನಿನ್ನ ಎಣ್ಣದ ಚೀರೆ ತುಂಬಿದ ಸಭೆಯಲ್ಲಿ ಬಿಚ್ಚೆ ಮರ್ಯಾದೆ ಕಲುವಾಗ ಗಂಡ ಸತ್ತ ರನ್ನಿ ಅಂತ ಮುಖವನ್ನು ತೊಗಸಿ ಯಾತಕ್ಕೆ ಕುಳಿತಿದ್ದೇವೆ ಈ ಗಂಡ ಆವಾಗ ನೀನು ಹುಡುಗನಾಗಿರಿವೋ ಅಥವಾ ನಪಾಸಣ್ಣಗಾಗಿರಿವೋ ಅಲೇ ಅದವ ನಿಜವಾಗಿ ಹೇಳಲ್ಲ ಈ ಮೂರ್ಖ ನಿಜವಾಗಿ ಹೇಳ್ತಾನೆ ಬೆಚ್ಚ ಆ ಸಮಯದಲ್ಲಿ ನಿನ್ನ ಸೌರವು ಹೆತ್ತ ನಡಿಗುತ್ತಲ್ಲ ಈ ಭ್ರಷ್ಟ ಎಲೈ ಅದವ ಇಲ್ಲ ಈ ಬಣ್ಣ ಬೆಚ್ಚ ಮೂರು ಮಂದಿ ಎಲ್ಲ ಮುಖಮ್ಯಾಗ ತೋರಿಸಿದೆಯಲ್ಲ ಈ ಮೂರ್ಖ ನೀನಂತ ಪರಾಕ್ರಮವನ್ನು ಹೇಳಿಯಲ್ಲ ಭೀಮ ಸಹಜವಾಗಿ ತೋರಿಸಿದ ಬೆಚ್ಚ ಕೂಳು ಕೂಳು ತಿನ್ನುವುದರಲ್ಲ ಮಾತ್ರ ನೋಡಿ ಶ್ಯಾಮ ಬುದ್ಧಿ
ಇಕೋ ಅದ್ಭುತವಾದ 70 ಮಾನದ ಕಥೆಯಿಂದ ನಿನ್ನ ತಲೆಯನ್ನು ಕುಟ್ಟಿ ಗಜಗಜನಾರನ್ನು ನೀರಿನಲ್ಲಿ ಗೋಡಲೈ ಬೆಚ್ಚು ನಿನ್ನ ಕೈಯಲ್ಲಿ ಏನಾಗಬಹುದು ಬಣ್ಣ ಭೀಮ ಲೈ ಬಹದವ ಲೈ ಭ್ರಷ್ಟ ಕತ್ತೆ ಅಂತ ಹುಚ್ಚು ಹುಚ್ಚಂತ ಯಾ ಇಚ್ಛೆ ಬಂದಂತ ಒದಿರವೆ ಸಹಜವಾಗಿ ಎದುರುಗಡೆ ಲೈ ಭ್ರಷ್ಟ ಲೈ ಹದವ ಲೈ ಮೂರ್ಖ ಎನ್ನ ಕೈಯಲ್ಲಿ ಸಿಕ್ಕಿರುವ ಹುಲಿಯ ಮರಿಯಂತಾಗಿದೆ ನಿನ್ನೆ ಸಿಕ್ಕಿ ಸ್ವಲ್ಪ ಕಾಲ ಲೈ ಭ್ರಷ್ಟ ಲೈ ಹದವ ಲೈ ಕುರುಡ ಹಿಂದಕ್ಕೆ ಇಡಂಬ ಬಕಾಸೂರ ಮೊದಲಾದ ರಕ್ಕಸರು ಮತ್ತು ದ್ರೋಣಾದ ಕೀಚಕ ವಿಶ್ವಾಸಗಳು ಎನ್ನ ಮುಷ್ಟಿ ಪ್ರಹಾರ ತಾರಲಾರದೆ ದಂತದರನಲ್ಲಿಗೆ ಹೋಗಿರೋರು ಲೈ ಹದವ ಸುಮ್ಮನೆ ಯಾತಕ್ಕೆ ಒದರಾಡುವ ಪಶುವೆ ಲೈ ತಿನ್ನಬೇಕು ತಪ್ಪಾಯ್ತಂದ್ರೆ ನನ್ನ ತುಪ್ಪ ಕಾಲಿಗೆ ಬಿದ್ದರೆ ನಿನಗೆ ಪ್ರಾಣದಾನ ಕೊಡುವುದು ಇಲ್ಲದಿದ್ದರೆ ನಿಚ್ಚ ಬಂದಂತ ಬದಲಿಗೆ ನಿನ್ನ ಅಂತಕರ ಮನೆಯ ಬಿಡಿಸುವನು ದೂರ್ತ ಸಾಯೋದೇ ಹೊರತು. ಬಣ್ಣ ಭೀಮ ಅದವ ನೀನೇನು ಬಲವಂತನು ಬಲವಂತನೇ ಬೆಚ್ಚ ನೀನು ರಣಧೀರನು ಬೆಚ್ಚ ಮೂಲಪಾಂಡ ಅದವ ವಿರಾಟ ನಗರದಲ್ಲಿ ಹೆಂಡತಿಯನ್ನು ಕೀಚಕನಿಗೂ ಕೊಟ್ಟು ಅವನ ಅನ್ನದಿಂದ ಕೊಪ್ಪಲು ಅಥವಾ ನಾನು ಬಣ್ಣ ಭೀಮ ಎಂಡು ಬೆಂಡ್ ಬಗಾಸೂರನ ಬಾಯಿ ಬಡದು ಎಂಡು ಬೆಂಡ ಹಣ್ಣವನ್ನು ತಿಂದು ಎತ್ತಗಳನ್ನು ಕಾಯ್ದುಕೊಂಡು ಬಂದು ಕೊಪ್ಪಿದ ಮೂರ್ಖನ ನೀನು ಅಥವಾ ನಾನು ನಿಜವಾಗಿ ಹೇಳಲೇ ಬಣ್ಣ ನಿಜವಾಗಿ ಹೇಳ್ತೇನೆ ನನಗೇನ ಮಾತಿಗೆ ಪ್ರತಿ ಉತ್ತರ ಕೊಡದರೆ ಬಾಯಿ ಮುಚ್ಚಿದರೆ ಒಳ್ಳೆದಾಯ್ತು ಇಲ್ಲವ ಈ ಕ್ಷಣದ ನಿನ್ನ ಬಿಡುದು ಎಡ ಮುಡಿಯನ್ನು ಕಟ್ಟಿ ಆ ಕಾಸ ಮಣ್ಣಲಕ್ಕೆ ಒಗೆದು ಬಿಡುವಲ್ಲ ಈ ಬಣ್ಣ ಸ್ವಲ್ಪ ನಿನ್ನಂತ ಬಣ್ಣನ ಓಡಿ ಕುರ್ತಿಗೆ ಹಿಂತರುವಲೆ ಕೆಲವು ಮೂರ್ತ ನನಗೇನ ಜಾಗ್ರತೆಯಿಂದ ಹಿಚ್ಚಕ್ಕೆ ನಿಲ್ಲು ಬಣ್ಣ ನೋಡು ಮೇರ ಬರುವಂತ ಬಿದ್ದಿರ ಈ ರಣರ್ಥನ್ನ ತೆಗೆದು ಸಾಕು ತಪ್ಪಿಸುತ್ತಾಗದೇವ ಹೋಗದೆ ಇನ್ನ ಹಿಚ್ಚಕ್ಕೆ ಬರೋರು ಬಂದ ಮಿತ್ರ ಜಾಗ್ರತೆಯಿಂದ ಹಿಚ್ಚಕ್ಕೆ ಬರೆಯುವಂತ ಧಾರತೆ
ಸಹಜವಾಗಿ ಬಂದೆ ಅರ್ಜುನ ಬಾಪು ಬಾಪು ರೇ ನೀಟ ಚರಣದ ಹೆಡ ಮೂಡಿ ಕಟ್ಟಿ ಸಡಗರದಿಂದ ಕಟ್ಟಿಗೆ ಹಾವಿ ತಂದ್ಕೊಂಡಿದ್ದಾರೆ ಬಾಪು ಬಾಪು ರೇ ಕಪಲ ಧ್ವಜ ನೋಡಬೇಕು ದೃಷ್ಟ ನೀ ಬಲಿರೋ ಎಲ್ಲ ಈ ಮಧ್ಯ ಪಾಂಡವ ನೀನು ಹೆಣ್ಣಾಳು ಯುದ್ಧ ಮಾಡಿ ಜಯಿಸುವುದು ಸ್ವಪ್ನದಲ್ಲಿ ಸಹ ತಿಳಿಯದೆ ಅಜ್ಞಾನದಿಂದ ಬಂದು ಎನ್ನ ಕೈಯಲ್ಲಿ ಮರಣ ಹೊಂದಬೇಡ. ನೀನು ಒಂದು ಬೀಜವಲ್ಲ, ಸುಮ್ಮನೆ ಎನ್ನ ಪಾದಕ್ಕೆ ಶರಣಾಗತನಾಗು. ಏನು ಮಾತು ಮಗನಿದ್ದೇನೆ ನಿನ್ನನ್ನು ಧರ್ಮ ಸರಿ ಎಂಬಿಡುವೆ. ನೀನು ನಿನ್ನ ಪಟ್ಟಣಕ್ಕೆ ನಡೆಯಲು ಈ ನರಕುರಿಯು ನನ್ನ ಧರ್ಮ ಸೆರೆ ಬಿಡುವುದನ್ನು ಧರ್ಮಕ್ಕೆ ಹೊರಗಂದು ಹೇಳುವೆಯಲ್ಲ. ಸಹಜವಾಗಿ ಹೇಳುವನೇ ಬಲ್ಲ. ಏನು ಗಾಂಭೀರ್ಯನೋ ಎಂತ ಗೌರವಿತನು ನಿನಗೆ ಗೊತ್ತಿಲ್ಲವೇನಲೇ ಅಲಮ. ನನ್ನನ್ನು ಚರಣಕ್ಕೆ ಹೊರಗಂದು ಹೇಳುವುದಕ್ಕೆ ಹಿಂದಕ್ಕೆ ನಿನ್ನಂತ ಮೂಡರು ಎನ್ನ ಬಾಣವಿಡೆ ತಲೆಗೆ ತಾಳಲಾರದೆ ಏವ ನ್ಯಾಯಕ್ಕೆ ಸೇರಿದರೆ ಲೈ ಬಂಡ ಹಿಂದಕ್ಕೆ ಅನ್ನು ಕೂಡ ಯುದ್ಧ ಮಾಡಿದ ಭೀಷ್ಮ ದ್ರೋಣ ಕಲಿಕರ್ಣ ಕೌರವರೆಂಬ ಪಟ್ಟದ ಪರಾಕ್ರಮಗಳ ಪಾಡೇನಾಯ್ತು. ಘೋಷಿಸಲಿಲ್ಲಂತ ಕುಲ್ಲಕಂದರ ಪಾಡೇನು ಬೆಕ್ಕಿನ ಸೋಕ್ಕಿಲಿಲ್ಲ. ಎಲ್ಲನ್ನು ಲೆಕ್ಕಿಸದ ಗಕ್ಕಲಿ ಬೆರಕ್ಕೆ ನಿಂತರೆ ಮಾರ್ಗಲಿಲ್ಲ. ನಿನ್ನ ಹೆಡೆ ಹೊರಗೆಡೆದು ದೊಪ್ಪನಿ ಸಾಂಬರಕ್ಕೆ ಕೆಡವಿ ಬಿಡೋನು ಜಡಮತಿ ಎಲ್ಲ ಪಾದಕ್ಕೆ ಶರಣಾಗುವುದು. ಸುಂದರನಂದನ ನಿನ್ನ ಪರಾಕ್ರಮವನ್ನು ಈ ಲೋಕದಲ್ಲಿ ಹರಿಯದವರು ದಾರು ಯಾರನ್ನ ಸರಿಸಾಟ ಇಲ್ಲ. ಈ ಮರಣ ಅಲೇ ಪಚವೆ ಹರಿಯನ್ನು ಸಾರ್ಥ ಮಾಡಿಕೊಂಡು ಕುರುಪ್ಪನ ಬಲ ವೀರರಂ ಕೊಲ್ಲದ ಇಲ್ಲದ ನೀನ್ಯಾವ ಧೀರ ನಡೆಸಿಕೊಂಡಿದೆಯಲ್ಲ ಈ ಮೂರ್ಖ. ಸಹಜವಾಗಿ ತೀರನಲ್ಲೇ ಅದಮ್ಮ ಯಥೋಚಿತ ನಿನ್ನಂತವರ ಪಾಡೇನು ಅಲೇ ನರಕುರುವೆ. ಹಿಂದಕ್ಕೆ ದ್ರೌಪದಿಯಂ ಸೀರ ಚೆಲ್ಲುವಾಗ ಎಲ್ಲಿಗೋಗಿತ್ತು ಈ ನಿನ್ನ ಶೌರ್ಯ, ಈ ನಿನ್ನ ಧೈರ್ಯ. ನಮ್ಮ ಹನ್ನೆರಡು ಹಾಕಿನಿಂದ ಬೆಳೆದಿದ್ದೇವೆ ಬೆಸ್ಟ್. ವಿರಾಟ ನಗರದಲ್ಲಿ ಗುಲೋಹಣ್ಣಲಾಗದಾಗ ಎಲ್ಲಿಗೋಗಿತ್ತು ನಿನ್ನ ಗಂಡಸತನ. ನಮ್ಮ ಹನ್ನೆರಡು ಬೆಳೆದಿದ್ದೇವೆ ಅನ್ನ ಜೊತೆ ಹೇಳಿದ ಅರ್ಥ ಮಾಡಿದ್ವಾಗಲೇ ಬೆಸ್ಟ್. ಈ ಎಣ್ಣದ ಮೆರದು ಹೋಗಲ್ ನೀ ಅನ್ನದೇನಲ್ಲ ಅಣ್ಣ ಮನೆಗೆ ದೊಡ್ಡ ಮನೆ ಚೆನ್ನಾಗಿ ಒಂದು ಇರ್ತದೆ ಬೆಸ್ಟ್. ಅಲೇ ಸುಲಗಾಡಿ ಈ ಅಣ್ಣ ಅಲೇ ಬೆಸ್ಟ್. ವೈರಿಗಳ ಕೊಲ್ಲದ ಎಚ್ಚ ಮಗನನ್ನು ಯಮಪುರಕ್ಕೆ ಕಳಿಸಿದ ನೀನೊಬ್ಬ ಸೂರನ, ನೀನೊಬ್ಬ ಪರಾಕ್ರಮಿಯ ಸಿಕ್ಕಿದಾಗ ಹಸ್ತ್ರವನ್ನು ತೊಟ್ಟ ನೀನೊಬ್ಬ ಧರ್ಮಯುತಕನೇ. ನನಗೆ ಗೊತ್ತಿಲ್ಲವಲ್ಲ ಅದು ಅಲೇ ಮೂರ್ಖ. ಇದು ಅಲ್ಲದ ಸುಧನ್ನ ಸುರತರಂ ಶ್ರೀಹರಿ ಸಹಾಯದಿಂದ ಕೊಲ್ಲದ ನೀನೊಬ್ಬ ಪರಾಕ್ರಮಿಯ. ಸಹಜವಾಗಿ ಪರಾಕ್ರಮ ನೀನಂತ ಭುಜಬಲ ಪರಾಕ್ರಮ ಆಗಿದ್ದರು ಮನಪುರದಲ್ಲಿ ವೀರಬೊಬ್ಬರುವನ್ನು ಕೂಡ ತಲೆಯನ್ನು ತೆಗೆದುಕೊಂಡು ಯಾತಕ್ಕೆ ಬಲೆ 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 ಅರ್ಜುನ ಅದನ್ನ ಕೂಡ ಬೆನ್ನು ಪಟ್ಟಾಡಲೇ ಅದನ್ನ ಕೂಡ ಹೇಳುತ್ತೀನಿ. ನಿನ್ನ ವನ ಪೌರುಷವನ್ನು ಎನ್ನೆಲ್ಲ ಉಚ್ಚಾರಿಸಬೇಡ. ಶಿಕ್ಷಣದ ಹಿತ್ತ ಕಲಿಯುವ ಪಾಮರ ಸೋಜುವನ ನೋಡಿ ನಿನ್ನ ಅಭಿಪ್ರಾಯ. ಮಗನೇ ಅಲ್ಲದೆ ಅದನ್ನು ಅದೇ ಪ್ರಕಾರವಾಗಿದ್ದರೆ
ಈ ರಕ್ಕಸನ ಮೂರ್ತಿ ಹೋದನು ಅತಿ ಜಾಗದಲ್ಲಿ ಏಪಿಸ ಸಾರಥಿ ನೋಡಿಸಿದ ಮನ್ನನ ತಡೆದ ರೀತಿ ಚೌವಜಾಸಿ ನಿನ್ನ ಸಹಜಕ್ಕೆ ನಾನು ಮೆಚ್ಚಿದೆ ಎನ್ನ ಮೂರ್ಛಗೊಳಿಸಿದ ನಮ್ಮ ಸಂತೋಷದಿಂದ ಗರ್ವಂತಾನೆ ಬಲ್ಲಂತಿವೆಯ ಸಹಜವಾಗಿ ಮಗಳನ್ನು ಈ ಬಣ್ಣ ಈ ಹೆಂಡತಿಯನ್ನು ಇನ್ನೊಬ್ಬನಿಗೆ ಕೊಟ್ಟು ತಂಗಳ ಹಣ್ಣು ತಿಂದ ಅದವನ್ನು ನೀನೆ ಅಥವಾ ನಾನು ಈ ಕ್ಷಣದಲ್ಲಿ ಪಟುತರ ಕಟ್ಟಿಗ ತಿಂದ ನಿನ್ನ ಶಿರವನ್ನು ಕಡಿದು ಏನು ಮಾತನಾಡಿದ್ದೇನೆ ಭ್ರಷ್ಟ ನಿನ್ನ ಕೊರಲನ್ನು ಕಡೆಗೆ ತೆಗೆದು ಎಲ್ಲ ಕೊರಲಿಗೆ ಸರಮಾಲಿಯ ಮಾಡಿ ಹಾಕೊಳ್ಳುವೆ ನಿನ್ನ ಉದರದಿಂದ ಬರುವ ರಕ್ತವನ್ನು ಘಟಘಟನ ಕುಡಿದ ಕುಡ ಮೀಸೆ ತೀಡಿ ಮಾಡುವಂತ ಯಮಪುರಕ್ಕೆ ಕಲಿಸುವ ನೋಡಿ ಎಲ್ಲ ಪರಾಕ್ರಮ ದೇವ ಪ್ರಕಾರವಾಗಲೇ ಭ್ರಷ್ಟ ಹತಮ ನಾನೊಂದು ಪರೆಯನ್ನು ಚೆನ್ನಾಗಿ ಕೇಳುವಂತರಾಗು ಅದೇನು ಚೆನ್ನಾಗಿ ಹೇಳಿ ಭ್ರಷ್ಟ ಇಲ್ಲದೆ ಎಲ್ಲ ಕೂಡ ಹಿಂದಕ್ಕೆ ನಿಂತರೆ ಸ್ವಲ್ಪ ಅರ್ಥಕ್ಕೆ ನಿನಗೆ ಮುಟ್ಟು